ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಹೆಂಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇತರ ವಿಡಿಯೋ ಶುರು ಮಾಡ್ತಿದ್ದೀನಿ. ನಿಮ್ಗೆಲ್ಲ ಗೊತ್ತಿರಂಗೆ ನಾವು ಮನುಷ್ಯರು ಪ್ರಕೃತಿಗೆ ತುಂಬಾ ಹೊಂದ್ಕೊಂಡಿರುವಂತಹ ವ್ಯಕ್ತಿಗಳಾಗಿರ್ತೀವಿ, ಜೀವಿಗಳಾಗಿದ್ದೀವಿ. ಅಂಡ್ ತುಂಬಾ ಹಿಂದಿನಿಂದಲೂ ನಾವು ಪ್ರಕೃತಿ ಜೊತೆಗೆ ಒಂದೊಳ್ಳೆ ಒಡನಾಟನ ಬೆಳೆಸ್ಕೊಂಡಿದ್ದೀವಿ, ಈ ಪರಿಸರ ಜೊತೆ ಹೊಂದ್ಕೊಂಡು ಬಾಳ್ತಿದ್ದೀವಿ. ಅದರಲ್ಲೂ ನಾವೀಗ ಭಾರತೀಯರಂತೂ ಪ್ರಕೃತಿನ ದೇವರು ಅಂತಾನೆ ಪೂಜೆ ಮಾಡ್ತೀವಿ. ಪ್ರಕೃತಿ ಜೊತೆ ತುಂಬಾ ಚೆನ್ನಾಗಿ ಬೆರೆತ್ಕೊಂಡಿದ್ದೀವಿ. ಅದರಲ್ಲಿ ಹೆಚ್ಚಿನದಾಗಿ ಈ ಗುಡ್ಡಗಾಡು ಪ್ರದೇಶದಲ್ಲಿ ಇರುವಂತಹ ಜನರು ಪ್ರಕೃತಿ ಜೊತೆಗಿರೋದಲ್ಲದೆ ಅವರ ಆಚರಣೆಗಳು, ತಿಂಡಿ ತಿನಿಸು, ಊಟ ಎಲ್ಲವೂ ಪ್ರಕೃತಿಗೆ ಹೊಂದ್ಕೊಂಡಂತೆ ಇರ್ತವೆ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಮಲೆನಾಡು ಹಾಗೂ ಕರಾವಳಿ ಪ್ರದೇಶಗಳು ತುಂಬಾ ಈ ಪರಿಸರದ ಜೊತೆನೆ ಬೆರೆತಂತಹ ಪ್ರದೇಶಗಳಾಗಿದ್ದಾವೆ. ಈ ಪ್ರದೇಶದಲ್ಲಿ ಅಂದ್ರೆ ಕರಾವಳಿ ಪ್ರದೇಶ ಹಾಗೆ ಮಲೆನಾಡಿನ ಪ್ರದೇಶದಲ್ಲಿ ಹೆಚ್ಚಾಗಿ ಮಾಡುವಂತಹ ಒಂದು ವಿಶೇಷ ಆಹಾರ ತಿನಿಸುನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊತಿದ್ದೀನಿ. ಅಂಡ್ ಅದೇನಂದ್ರೆ ಕೆಸಿನ್ ಸೊಪ್ಪಿನ ಪಲ್ಯ. ಓಕೆನಾ? ಹಾಗಿದ್ರೆ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಬನ್ನಿ, ಹೇಗಿರುತ್ತೆ ಏನೋ ಅದನ್ನ ಹೆಂಗ್ ಮಾಡೋದು ಎಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇದು ತುಂಬಾ ಜನರಿಗೆ ಗೊತ್ತು ಇದ್ರ ಬಗ್ಗೆ. ಅಂಡ್ ಇದನ್ನ ನಾನು ನಿಮ್ಗೆ ಹೇಗ್ ಮಾಡೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ನೋಡ್ತಿದ್ರಲ್ಲ, ಕೆಸುವಿನ ಸೊಪ್ಪಿನ ಪಲ್ಯ ಅಥವಾ ಕೆಸಿನ್ ಸೊಪ್ಪಿನ ಪಲ್ಯ. ಇದನ್ನ ಮಾಡಕ್ಕೆ ಮೇನ್ ಆಗಿ ಬೇಕಾಗಿರೋದು ಕೆಸಿನ್ ಸೊಪ್ಪೆ. ಅಂಡ್ ಇದನ್ನ ಕೆಸಿನ್ ಸೊಪ್ಪು ಅಂತ ಕರೀತಾರೆ. ಇದು ಮಲೆನಾಡಿನ ಭಾಗದಲ್ಲಿ ಹಾಗೆ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಕಾಣಕ್ ಸಿಗುತ್ತೆ. ತೋಟದ ಪ್ರದೇಶ, ಆಮೇಲೆ ಹಡ್ಡೆ ಪ್ರದೇಶ, ಕಾಡಿನ ಪ್ರದೇಶ ಎಲ್ಲ ಕಡೆ ಸಿಗುತ್ತೆ. ಅಂಡ್ ಬಟ್ ಇದು ಏನಿದೆಲ್ಲ, ಇದು ಒಂಥರ ವಾಟರ್ ಪ್ರೂಫ್ ಅಂತಾನೆ ಹೇಳ್ಬೋದು. ಇದ್ರ ಕೆಳಭಾಗದಲ್ಲಿ ನೀರು ಬಿದ್ದರೆ ಏನಾಗಲ್ಲ, ಮೇಲಿನ ಭಾಗದಲ್ಲಿ ಇದೆಲ್ಲ, ಇಲ್ಲಿ ನೀವು ನೋಡ್ತಿದ್ರಲ್ಲ ಹೊಳಿತಿದೆಲ್ಲ, ಈ ಭಾಗಕ್ಕೆ ನಾನು ನೀರು ಬಿದ್ದರೆ ನೀರು ನಿಲ್ಲಲ್ಲ, ಇದ್ರ ಮೇಲೆ ನೀರು ಹರ್ಕೊಂಡು ಸೈಡ್ ಹೋಗ್ಬಿಡುತ್ತೆ. ಅಂಡ್ ಇಲ್ಲಿದೆಲ್ಲ ಈ ದಂಟು ಅಂತ ಕರೀತಾರೆ, ಇದು ಏನಂದ್ರೆ ತುರ್ಕೆ ಬರುತ್ತೆ, ಇದನ್ನ ತಿಂದ್ರೆ ಅಂಡ್ ಬಾಯಿ ತುರ್ಕೆ ಆಗುತ್ತೆ. ಅಂಡ್ ಇದರ ಸೊನೆ ತಾಗಿದ್ರು ತುರ್ಕೆ ಆಗುತ್ತೆ. ಆಮೇಲೆ ಈ ತರ ಹಾಳಾಗಿರುವಂತದ್ದು ಅಥವಾ ಇದರ ಕೊಟ್ಟೆ ಆಗಿರುವಂತಹ ಕೆಸಿನ್ ಸೊಪ್ಪುಗಳನ್ನ ನಾವು ಯೂಸ್ ಮಾಡಲ್ಲ. ಅಂಡ್ ಕ್ಲೀನ್ ಆಗಿರುವಂತಹ ಇವನ್ನ ಚೆನ್ನಾಗಿ ನೀರಲ್ಲಿ ಅದ್ದಿ ತೊಳೆದ್ರೆ ಇವು ಕ್ಲೀನ್ ಆಗ್ತವೆ. ಫ್ರೆಂಡ್ಸ್, ಇವನ್ನೆಲ್ಲ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಇವನ್ನೆಲ್ಲ ಚೆನ್ನಾಗಿ ನೆನ್ಸಿಟ್ಕೋಬೇಕು ನೀರಲ್ಲಿ. ಓಕೆ, ನೆನ್ಸಿಟ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಎ ಫ್ಯೂ ಮೊಮೆಂಟ್ಸ್ ಲೇಟರ್ ನೋಡ್ತಿದ್ರಲ್ಲ, ಇವನ್ನೆಲ್ಲ ಈಗ ಚೆನ್ನಾಗಿ ನೀರಲ್ಲಿ ನೆನ್ಸಿಟ್ಟಕ್ಕೆ ಒಂದು ಸ್ವಲ್ಪ ಕ್ಲೀನ್ ಆಗಿದ್ದಾವೆ. ಬಟ್ ಇಲ್ಲಿ ನೀವು ನೋಡ್ತಿದ್ರಲ್ಲ, ಇವುಗಳ ಮೇಲೆ ನೀರಿನ ಹನಿ ಕೂಡ ನಿಲ್ತಾ ಇಲ್ಲ, ನೀರಿನ ಹನಿ ಹಾಗೆ ಜಾರ್ಕ ಜಾರ್ಕ ಹೋಗ್ತಾ ಇದೆ. ಅಂಡ್ ಈಗ ಇವನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣಂತೆ, ಅಂದರೆ ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು. ಅಂಡ್ ಇವನ್ನ ಕಟ್ ಮಾಡಬೇಕು ಅಂತಲೂ ಇಲ್ಲ, ಬೇಕಾದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಯಾಕಂದರೆ ಇವು ಬೆಂದ ತಕ್ಷಣ ಹೇಗೂ ಪುಡಿ ಆಗೋದಾಗದೆ, ಆದರೂ ನಾವು ಇದು ಪಾತ್ರೆಗೆ ತುಂಬ ಕೀಸಿ ಆಗಲಿ ಅಂತ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಿರ್ಬೋದು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣಂತೆ. ಇಲ್ಲಿ ನೀವು ನೋಡ್ತಿದ್ರಲ್ಲ, ಕೆಸಿನ ಸೊಪ್ಪನ್ನ ಈ ಪಾತ್ರೆಯಲ್ಲಿ ಚೆನ್ನಾಗಿ ಕಟ್ ಮಾಡಿ ತುಂಬಿಸಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಇದಕ್ಕೆ ಈಗ ಒಂದು ಮೈನ್ ಇಂಗ್ರೀಡಿಯೆಂಟ್ ಆಗಿ ಅಂದರೆ ಈಗ ಈ ಕೆಸಿನ ಸೊಪ್ಪಿನ ಪಲ್ಯದ ಇನ್ನೊಂದು ಚೂರು ರುಚಿನ ಹೆಚ್ಚು ಮಾಡೋಕ್ಕಂತ ಹೇಳಿ ಇವನ್ನ ಯೂಸ್ ಮಾಡ್ತೀವಿ. ಇವೇನಂದರೆ ಅಮಟೆಕಾಯಿ ಅಂತ ಕರಿತೀವಿ. ಈ ಅಮಟೆಕಾಯಿನ ಈ ಕ್ಲೀನಾಗಿ ತೊಳ್ಕೊಂಡು ಜಜ್ಜಿ ಕೆಸಿನ ಸೊಪ್ಪಿನ ಪಲ್ಯಗೆ ಹಾಕಿದ್ರೆ, ಅಂದರೆ ಪಲ್ಯ ಮಾಡೋ ಟೈಮಲ್ಲಿ ಬೇಯಕ್ಕೆ ಇಡುವಾಗ ಹಾಕಿದ್ರೆ ಟೇಸ್ಟ್ ಹೆಚ್ಚಾಗುತ್ತೆ. ಆ್ಯಂಡ್ ಇವನ್ನ ಹೀಗೆ ಜಜ್ಕೋಬೇಕು. ಇದರಲ್ಲಿ ಹುಳಿ ಪದಾರ್ಥ ಇರುತ್ತೆ. ಆ್ಯಂಡ್ ಇದು ತುಂಬ ಸಕ್ಕತ್ತಾಗಿರುತ್ತೆ, ಇದು ಮಾತ್ರ ಟೇಸ್ಟೇ ಚೇಂಜ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿದ್ರಲ್ಲ, ಜಜ್ಜಿ ಹಾಕ್ಕೊಂಡಿರುವಂಥ ಆಮಟೆಕಾಯಿಗಳು ಹಾಗೆ ಕೆಸಿನ ಸೊಪ್ಪು. ಆ್ಯಂಡ್ ಅದಕ್ಕೆ ಈಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಂತಿದ್ದೀವಿ, ಅಂದರೆ ಉಪ್ಪು ರುಚಿಗೆ ತಕ್ಕಷ್ಟು. ಆಮೇಲೆ ಈಗ ಇದಕ್ಕೆ ನಾವು ನೀರನ್ನ ಆ್ಯಡ್ ಮಾಡ್ತಿದ್ದೀವಿ. ಫ್ರೆಂಡ್ಸ್ ಈಗ ನೀವು ನೋಡ್ಬೋದು, ಗ್ಯಾಸ್ನ ನಾವು ಹಚ್ಚಿದ್ದೀವಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಟಿದ್ದೀವಿ. ಕುಕ್ಕರ್ ಇಟ್ಟು ಈಗ ಕುಕ್ಕರ್ನ ಮುಚ್ಚಳನ ಮುಚ್ಚೋಣ. ಮುಚ್ಚಳ ಮುಚ್ಚಿ ಒಂದು 2-3 ವಿಸಲ್ನ ಕೂಗಿಸ್ತಿದ್ದೀವಿ, ಅಂದರೆ ಚೆನ್ನಾಗಿ ಬೇಯಬೇಕು. ಆ್ಯಂಡ್ ಒಂದು 2-3 ವಿಸಲ್ ಕೂಗಾದಮೇಲೆ ಈಗ ಕೆಸಿನ ಸೊಪ್ಪಿನ ಇದು ಏನು ತುಂಬಿಟ್ಟಿದ್ದೇವಲ್ಲ, ಇದು ಚೆನ್ನಾಗಿ ಬೆಂದಿರುತ್ತೆ. ಓಕೆ, ಇದು ವಿಸಲ್ ಆಗೋ ತನಕ ನಾವು ಇದಕ್ಕೆ ಬೇಕಾದ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾವು ಇಲ್ಲಿ ಜೀರಿ ಮೆಣಸನ್ನ ಕೊಯ್ತಾ ಇದ್ದೀವಿ. ಜೀರಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತ ಕರೀತಾರೆ ಇದನ್ನ. ಇದಿದೆ ಅಲ್ಲ, ಇದನ್ನ ನಮ್ಮ ಕಡೆ ಜೀರಿಗೆ ಮೆಣಸು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ. ಇದಿದೆ ಅಲ್ಲ, ಇದು ತುಂಬ ಖಾರವಾಗಿರುವಂತಹ ಒಂದು ಮೆಣಸು ಆಗಿರುತ್ತೆ. ಆ್ಯಂಡ್ ಈ ಮೆಣಸನ್ನ ಕುಯ್ದು ಇದನ್ನ ಕೆಸಿನ ಸೊಪ್ಪಿನ ಪಲ್ಯಗೆ ಉಪಯೋಗಿಸ್ಕೊಂತಿದ್ದೀವಿ. ಹಾಗಾದ್ರೆ ಬನ್ನಿ, ಇವನ್ನೆಲ್ಲ ಕುಯ್ದು ಆ್ಯಂಡ್ ಈ ಕೆಸುವಿನ ಸೊಪ್ಪಿನ ಪಲ್ಯಗೆ ಏನೇನು ಮಸಾಲೆ ಬೇಕೋ ಅವನ್ನೆಲ್ಲವನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಮಸಾಲೆಗೆ ಏನಂದರೆ ಇಲ್ಲಿ ನೀವು ನೋಡ್ತಿದ್ರಲ್ಲ, ಒಂದು ಮಿಕ್ಸಿ ಜಾರ್ನ ತಗೊಂಡು ಇದಕ್ಕೆ ಒಂದು 3-4 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಹೆಚ್ಚಿರುವಂತಹ ಕೊಬ್ಬರಿ, ಹಾಗೆ ಕುಯ್ದು ಇಟ್ಕೊಂಡಿರುವಂಥ ಜೀರಿ ಮೆಣಸನ್ನು ಹಾಕ್ತಿದ್ದೀವಿ. ಇವಿಷ್ಟನ್ನ ಈಗ ಒಂದೇ ಸಲಕ್ಕೆ ರುಬ್ಕೋಬೇಕು. ಆಮೇಲೆ ಜೀರಿ ಮೆಣಸು ಜಾಸ್ತಿ ಹಾಕಿದ್ರೆ ಖಾರ ಹೆಚ್ಚಾಗುತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ಹಾಕ್ಕೊಳ್ಳಿ. ಆ್ಯಂಡ್ ಈಗ ಇದಿಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಫ್ರೆಂಡ್ಸ್, ನೋಡ್ಬೋದು ರುಬ್ಬಾದ್ಮೇಲೆ ಯಾವ ರೀತಿ ಕಾಣ್ತಾ ಇದೆ. 3 ವಿಸಲ್ ಆಗಿದೆ. ಕೆಸಿನ ಸೊಪ್ಪಿನ ಪಲ್ಯ ಕುಕ್ಕರ್ನ ಮುಚ್ಚಳ ತೆಗಿತಿದ್ದೀವಿ. ನೋಡ್ತಿರ್ಬೋದು ಈಗ ಫುಲ್ ಎಲ್ಲ ಬೆಂದು ಹೋಗಿದ್ದಾವೆ. ಆ್ಯಂಡ್ ನೋಡ್ತಿದ್ರಲ್ಲ, ಈಗ ಇವನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಫ್ರೆಂಡ್ಸ್, ಇವೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೀಗ ರುಬ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ, ಮಸಾಲೆ ರುಬ್ಕೊಂಡಿದ್ವಲ್ಲ ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಈಗ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಪಾತ್ರೆ ಅದಕ್ಕೆ ಆ ನೀರನ್ನ ಹಾಕ್ಕೊಂಡಿದ್ದೀವಿ. ಫ್ರೆಂಡ್ಸ್, ಈಗ ಇದನ್ನ ಮತ್ತೆ ಗ್ಯಾಸ್ನ ಮೇಲೆ ಮುಚ್ಚಳ ಮುಚ್ಚಿದ್ದೀನಿ, ಹಾಗೆ ಅಂದರೆ ಏರ್ ಟೈಟ್ ಆಗೋ ರೀತಿ ಮುಚ್ಚಳ ಮುಚ್ಚಿದ್ದೀವಿ. ಹಾಗೆ ಇದನ್ನ ಗ್ಯಾಸ್ ಮೇಲೆ ಬಿಸಿ ಮಾಡೋಕ್ಕೆ ಇಟ್ಟು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಆ್ಯಂಡ್ ಈಗ ನೋಡ್ಬೋದು ಇದು ಬೇಯೋಕ್ಕೆ ಶುರು ಆಗಿದೆ. ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಕೆಸಿನ ಸೊಪ್ಪಿನ ಪಲ್ಯಗೆ ಒಗ್ಗರಣೆ ಮಾಡಬೇಕು. ಗ್ಯಾಸ್ನ ಮೇಲೆ ಅಥವಾ ಬೆಂಕಿ ಮೇಲೆ ಒಂದು ಪಾತ್ರೆನ ಇಟ್ಟು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕೋಬೇಕು. ಆ್ಯಂಡ್ ನೋಡ್ತಿದ್ರಲ್ಲ, ಈಗ ಸ್ವಲ್ಪ ಎಣ್ಣೆನ ಹಾಕೊಂತಿದ್ದೀವಿ. ಫ್ರೆಂಡ್ಸ್, ಒಗ್ಗರಣೆಗೆ ಅಂತ ಹೇಳಿ ಇಟ್ಟಿರುವಂಥ ಎಣ್ಣೆ ಈಗ ಕಾದಿದೆ. ಆ ಕಾದಿರೋ ಎಣ್ಣೆ ಒಂದು ಗುದ್ದಿರುವಂತಹ ಬೆಳ್ಳುಳ್ಳಿ ಹೆಸಲನ್ನ ಹಾಕೊಂಡಿದ್ದೀವಿ.
ಅದಕ್ಕೆ ಈಗ ಸಾಸಿವೆನ ಆ್ಯಡ್ ಮಾಡ್ತಿದ್ವಿ. ಇಲ್ಲಿ ನೀವು ನೋಡ್ತಿರ್ಬೋದು ಸಾಸಿವೆ ಹಾಕ್ತಿದ್ದಂಗೆ ಚಿಟ ಚಿಟ ಅಂತ ಹೊಟ್ಟಕ್ಕೆ ಶುರು ಆಗಿದೆ. ಒಗ್ಗರಣೆಗೆ ಈಗ ಸಾಸಿವೆ ಹಾಕಿದ ನಂತರ ಕರಿಬೇವನ್ನ ಹಾಕೊಂಡಿದ್ವಿ ಫ್ರೆಂಡ್ಸ್. ಈಗ ನೋಡ್ತಿರ್ಬೋದು ಈಗ ಒಳ್ಳೆ ಒಗ್ಗರಣೆ ರೆಡಿ ಆಗಿದೆ. ಕೆಸುವಿನ ಸೊಪ್ಪು ಕೂಡ ಬೆಂದಿದೆ. ಆ್ಯಂಡ್ ಈಗ ಇದಕ್ಕೆ ನಾವು ಒಗ್ಗರಣೆನ ಆ್ಯಡ್ ಮಾಡಬೇಕು. ಒಗ್ಗರಣೆ ಆ್ಯಡ್ ಮಾಡೋದು ಹೇಗಂದರೆ ಈಗ ಕೆಸುವಿನ ಸೊಪ್ಪಿನ ಪಲ್ಯ ಇರುತ್ತಲ್ಲ ಅದನ್ನು ಸ್ವಲ್ಪ ಈಗ ಒಗ್ಗರಣೆಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ಡೈರೆಕ್ಟಾಗಿ ತೆಗೆದು ಹಾಕಿಬಿಟ್ರೆ ಒಗ್ಗರಣೆ ಹಾಕ್ದಂಗೆ ಆಯಿತು. ಈಗ ಕ್ಲೀನಾಗಿ ಇದನ್ನ ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ಕೆಸುವಿನ ಸೊಪ್ಪಿನ ಪಲ್ಯ ರೆಡಿಯೇ ಆಗಿದೆ. ನೋಡ್ತಿರ್ಬೋದು ಫ್ರೆಂಡ್ಸ್, ಕೆಸುವಿನ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಆ್ಯಂಡ್ ಇದು ಅನ್ನದ ಜೊತೆ ಕಡುಬಿನ ಜೊತೆ ಸಾಕಾಗಿರುತ್ತೆ. ಆ್ಯಂಡ್ ಮಲೆನಾಡಿನ ಭಾಗದಲ್ಲಿ ಹಾಗೆ ತುಳುನಾಡಿನ ಭಾಗದಲ್ಲಿ ಇದನ್ನ ಹೆಚ್ಚಾಗಿ ಮಾಡ್ತಾರೆ. ಅದರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಸಿಂಪಲ್ ಆಗಿ ಮಾಡುವಂಥ ರೆಸಿಪಿ ಆಗಿದೆ. ಅನ್ನದ ಜೊತೆಗೆ ಕಡುಬಿನ ಜೊತೆಗೆ ರೊಟ್ಟಿ ಜೊತೆಗೆ ಎಲ್ಲ ಇದು ಸಾಕಾಗಿರೋ ಕಾಂಬಿನೇಷನ್ ಆಗಿರುತ್ತೆ. ಓಕೆ ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಸುವಿನ ಸೊಪ್ಪಿನ ಪಲ್ಯ ಮಾಡೋದಂಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಟ್ಟಿದ್ದೀನಿ. ಹಾಗಾದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡಿದ್ರೆ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದ್ ತಲುಪುತ್ತೆ. ಆ್ಯಂಡ್ ನೀವು ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬೈ ಬೈ ಫ್ರೆಂಡ್ಸ್.